ಮಾಡಾಳ್ ನಿವಾಸದಲ್ಲಿ ಇದೀಗ 6 ಕೋಟಿ ಪತ್ತೆಯಾಗಿದೆ ಅನ್ನೋ ಒಂದು ಮತ್ತೊಂದು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ಲೋಕಾಯುಕ್ತ ದಾಳಿ ವೇಳೆ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಅಮೌಂಟ್ ಅದು. ಒಂದ್ ಕಡೆ ಕಚೇರಿಯಲ್ಲಿ 1 ಕೋಟಿ 62 ಲಕ್ಷ ರೂಪಾಯಿ ಸಿಗುತ್ತೆ, ಅವರ ಮನೆ ಪರಿಶೀಲನೆ ಸಂದರ್ಭದಲ್ಲಿ 6 ಕೋಟಿ ಸಿಗುತ್ತೆ. ಇನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಕಂಟಿನ್ಯೂಸ್ ಆಗಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಸೊ ಏನು 80 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು, ಅದು ಈಗ ಸ್ವಲ್ಪ ತಂದುಕೊಟ್ಟಿದ್ದಾರೆ, ಇನ್ನು ಸ್ವಲ್ಪ ಆಮೇಲೆ ತಂದುಕೊಡ್ತಾರೆ ಹಾಗೆ ಹೀಗೆ ಅನ್ನೋ ವಿಚಾರಗಳೆಲ್ಲ ಕೂಡ ಕೇಳ್ಬರ್ತಾ ಇತ್ತು. ಸೊ ಯಾಕಂದ್ರೆ ಲೋಕಾಯುಕ್ತಕ್ಕೆ ಶ್ರೇಯಸ್ ಕಶ್ಯಪ್ಪನವರು ದೂರನ್ನು ಕೂಡ ಕೊಟ್ಟಿದ್ರು. ಆ ಆಧಾರದ ಮೇಲೆ ಲೋಕಾಯುಕ್ತ ರೆಡ್ ಹ್ಯಾಂಡ್ ಆಗಿ ಆ ಲಂಚಬಾಕ ಅಧಿಕಾರಿಗಳನ್ನ ಸೆರೆ ಹಿಡಿದಿದೆ. ಸೊ ಇವತ್ತು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಬಿಜೆಪಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಪುತ್ರ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಈಗ ತನಿಖೆ ನಡೆಸಿದ ಮೇಲೆ ಮತ್ತೊಂದು ಅಪ್ಡೇಟ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಸದ್ಯಕ್ಕೆ ಕಚೇರಿಯನ್ನು ಹೊರತುಪಡಿಸಿ ಮನೆಯಲ್ಲೇ 6 ಕೋಟಿ ರೂಪಾಯಿ ಪತ್ತೆಯಾಗಿದೆ ಅಂತ ಹೇಳಿ. ಅಂದ್ರೆ ಇನ್ ಯಾವ ಮಟ್ಟಿಗೆ ಇವ್ರು ಡೀಲ್ಗೆ ಇಳಿದಿದ್ರು, ಏನ್ ಕಥೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಕೊಡ್ತಾ ಹೋಗ್ತಾರೆ. ಬಟ್ ಇನ್ನು ಕೂಡ ಸ್ಟಿಲ್ ಕಂಟಿನ್ಯೂ ಏನು ಸರ್ಚಿಂಗ್ ನಡೀತಾ ಇದೆ ಅಂತ ಹೇಳಿ, ಶೋಧ ಕಾರ್ಯ ನಡೀತಾ ಇದೆಯಂತೆ. ನೋಡ್ಬೇಕು ಇನ್ನ ಏನೇನೆಲ್ಲ ಡಾಕ್ಯುಮೆಂಟ್ ಸಿಗುತ್ತೆ, ಅಥವಾ ಇನ್ನೊಂದಷ್ಟು ಕೋಟಿ ಗಟ್ಟಲೆ ಹಣ ಸಿಗತ್ತಾ ಹೇಗೆ ಏನು ಅಂತ ಹೇಳಿ. ನಿನ್ನೆ ರಾತ್ರಿಯಿಂದ ಬೆಳಗಿನ ಜಾವ 4 ಗಂಟೆ ತನಕ ಕೂಡ ಲೋಕಾಯುಕ್ತ ಪೊಲೀಸರು ತಲಾಶೆ ನಡೆಸ್ತಾ ಇದ್ರು. ಸೊ ತಾವು ಗಮನಿಸ್ತಾ ಇದ್ರ ನೋಡಿ, 6 ಕೋಟಿ ರೂಪಾಯಿ ಕಂತೆ ಕಂತೆ ಹಣಗಳು ಯಾವ ರೀತಿಯಾಗಿ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ ಅದನ್ನ ನೋಡಿದ್ರೆ ಒಳ್ಳೆ ಯಾವುದೋ ಒಂದು ಸೋಫಾ ಸೆಟ್ ಅನ್ನ ಹಾಕ್ತಿವಲ್ಲ ಮನೆಗಳಲ್ಲಿ ಹಂಗೆ ಕಾಣಿಸ್ತಾ ಇದೆ. ಆ ಮಟ್ಟಿಗೆ ಕಂತೆ ಕಂತೆ ಹಣಗಳು, ಗರಿ ಗರಿ ನೋಟ್ಗಳು ಎಲ್ಲ ಕೂಡ 500-500 ರೂಪಾಯಿ ನೋಟ್ಗಳು. ಸೊ ನಿಜಕ್ಕೂ ನೋಡಿದಂಥವ್ರಿಗೆ ಶಾಕ್ ಆಗುತ್ತೆ, ಏನಪ್ಪ ಇವ್ರು ಈ ಲೆವೆಲ್ಗೆ ಡೀಲನ್ನ ಮಾಡ್ಕೊಳ್ತಾರ ಹಾಗಾದ್ರೆ ಅಂತ ಹೇಳಿ. ಜನಸಾಮಾನ್ಯರಿಗೆ ಅಕ್ಕಿ ಬೆಳೆ ಜಾಸ್ತಿ ಆಗಿದೆ, ಗ್ಯಾಸ್ ಕೊಂಡ್ಕೊಳ್ಳಿಕ್ ಆಗ್ತಿಲ್ಲ ಅಂತ ಹೇಳಿ ಒಂದ್ ಕಡೆ ಪರದಾಡ್ತಾ ಇದ್ದಾರೆ. ರೈತರು ಬೆಳೆದಂತಹ ಬೆಳೆಗೆ ಸರಿಯಾಗಿ ಬೆಂಬಲ ಬೆಲೆ ಸಿಗ್ತಿಲ್ಲ ಅಂತ ಪರದಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಸಾವಿನ ಮನೆಯ ಕದ ತಟ್ಟುತ್ತಿದ್ದಾರೆ. ಇವ್ರು ನೋಡಿ ಅಧಿಕಾರಿಗಳು ಎಲೆಕ್ಷನ್ ಹತ್ರ ಬರ್ತಿದ್ದಾಗೆ ಕುರುಡು ಕಾಂಚಾಣ ಯಾವ ಮಟ್ಟಿಗೆ ಕುಣಿತಾ ಇದೆ ಅಂತ ಹೇಳಿ. ಒಂದು ಕಡೆ 1 ಕೋಟಿ 62 ಲಕ್ಷ ಕಚೇರಿಯಲ್ಲಿ ಸಿಕ್ಕಿದ್ರೆ ಮನೆಯಲ್ಲಿ 6 ಕೋಟಿ ಸಿಗತ್ತೆ ಅಂದ್ರೆ ಹಾರ್ಡ್ ಕ್ಯಾಶ್ ಸಿಕ್ಕಿರೋದು 6 ಕೋಟಿ ರೂಪಾಯಿ. ಇನ್ನೆಷ್ಟೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ಇಟ್ಕೊಂಡಿದ್ದಾರೆ, ಇನ್ನು ಯಾವ್ಯಾವ ಕಡೆಗಳಲ್ಲಿ ಎಷ್ಟೆಷ್ಟು ಕೋಟಿ ಗಟ್ಟಲೆ ಹಣವನ್ನು ಅವಿತಿಟ್ಟಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇದು ಶಾಸಕರೊಬ್ಬರ ಪುತ್ರರ ಮನೆಯಲ್ಲಿ ಸಿಕ್ಕಿರುವಂತಹ 6 ಕೋಟಿ ರೂಪಾಯಿ ಹಣ, ಪ್ರಶಾಂತ್ ಮಾಡಾಳ್ ನಿವಾಸದಲ್ಲಿ ಸಿಕ್ಕಿರುವಂತಹ ಹಣ ಇದು. ಇನ್ನು ಒಂದ್ ಕಡೆ ಸಿಕ್ಕಿದೆ, ಇನ್ನು ಎಲ್ಲಿ ಸಿಗತ್ತೋ ಗೊತ್ತಿಲ್ಲ. ಕಚೇರಿಯಲ್ಲಿ ಸಿಕ್ಕಿತ್ತು, ಮನೆಯಲ್ಲಿ ಸಿಕ್ತು, ಇನ್ನದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೆಷ್ಟು ಮನೆಗಳಿದೆಯೋ ಆ ಮನೆಗಳಲ್ಲೆಲ್ಲ ಇನ್ನೆಷ್ಟೆಲ್ಲ ಸಿಗತ್ತೋ ಗೊತ್ತಿಲ್ಲ. ಬಟ್ ಇನ್ನೂ ಕೂಡ ಅಧಿಕಾರಿಗಳು ತಲಾಶೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ಸೊ ಒಟ್ಟಾರೆ ಇನ್ನೊಂದಷ್ಟು ಬಗೆದಷ್ಟು ಇವರ ಬ್ರಹ್ಮಾಂಡ ಭ್ರಷ್ಟಾಚಾರ ಜಾಸ್ತಿಯಾಗುವಂತಹ ಸಾಧ್ಯತೆಗಳಿದೆ. ಸದ್ಯದ ಮಟ್ಟಿಗೆ ಪ್ರಶಾಂತ್ ಮಾಡಾಳ್ ನಿವಾಸದಲ್ಲಿ 6 ಕೋಟಿ ರೂಪಾಯಿ ಹಣ ಪತ್ತೆಯಾಗಿದೆ. ಅದನ್ನು ಅಧಿಕಾರಿಗಳು ಅಲ್ಲಿ ಜೋಡಿಸಿ ಇಟ್ಟಿದಿರುವಂತಹ ದೃಶ್ಯಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಾ. ನೋಡಿ, ಲೋಕಾಯುಕ್ತ ಈಗ ಸ್ವಲ್ಪ ದಿನಗಳಿಂದ ಇರಲಿಲ್ಲ. ಸೊ ಈಗ ಮತ್ತೆ ಅದಕ್ಕೆ ಒಂದು ರೀತಿ ಪವರ್ ಸಿಕ್ಕಿದೆ. ಸೊ ಯಾರ ಅಂಕುಶ ಕೂಡ ಇಲ್ಲ ಅಂತ ಅನ್ನಿಸ್ತಿದೆ ಈ ಮಟ್ಟಿಗೆ ನೋಡೋದಾದ್ರೆ. ಸೊ ಮತ್ತೆ ತನ್ನ ಹಳೆಯ ಕದರನ್ನ, ಯಾವಾಗ ಸಂತೋಷ್ ಹೆಗಡೆ ಅವರು ಇದ್ದಂತಹ ಕಾಲದಲ್ಲಿ ಯಾವ್ಯಾವ ರೀತಿಯಾಗಿ ಕಾರ್ಯಾಚರಣೆಗಳಾಗ್ತಾ ಇತ್ತೋ ಅದೇ ರೀತಿಯಲ್ಲಿ ಈಗ ಮತ್ತೊಮ್ಮೆ ಅದೇ ರೀತಿಯಾದಂತಹ ಕದರ್ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಒಳ್ಳೆಯ ಬೆಳವಣಿಗೆ ಇದು ಒಂದು ಕಡೆ. ಬಟ್ ಈಗ ಆ ಲೋಕಾಯುಕ್ತ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿದೆಯಲ್ಲ ಅಮೌಂಟ್, ಅದನ್ನ ನೋಡಿ ರಾಜ್ಯದ ಜನ ಶಾಕ್ ಒಳಗಾಗಿದ್ದಾರೆ. ಒಂದು ಕಡೆ ಹೇಳ್ಕೊಳ್ಳಿಕ್ಕೆ ಶಾಸಕರು ಅವರ ಪುತ್ರ ನೋಡಿದ್ರೆ ಕೋಟಿ ಗಟ್ಟಲೆ ಡೀಲ್ ಮಾಡಿಕೊಂಡು ಮನೆಯಲ್ಲೇ 6 ಕೋಟಿ 10 ಕೋಟಿ ಇಟ್ಕೊಳ್ತಾರೆ ಅಂತ ಅಂದ್ರೆ ಏನು ಹೇಳ್ಬೇಕು ಇವರಿಗೆ.